ನಮಸ್ಕಾರ ಪ್ರಿಯ ವೀಕ್ಷಕರ, ಪಾಪ್ಯುಲರ್ ಕನ್ನಡ ಟಿ ವಿ ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕು ಅಂದರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಷನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2021 ಇಸ್ವಿಯಲ್ಲಿ ಈ ಒಂದು ಜುಲೈ ತಿಂಗಳ ಮಾಸ ಭವಿಷ್ಯವನ್ನು ತಿಳ್ಕೊಳ್ಬೇಕಾಗಿದೆ. ಈ ಜುಲೈ ತಿಂಗಳಿನಲ್ಲಿ ಈ ಒಂದು ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಗಳವರಿಗೆ ಯಾವ ರೀತಿಯಂತಹ ಫಲಿತಾಂಶಗಳಿದೆ ಅನ್ನೋದನ್ನ ತಿಳ್ಕೊಳ್ತಾ, ದ್ವಾದಶ ರಾಶಿಗಳನ್ನೇ ಪ್ರತ್ಯೇಕವಾಗಿ ಆಯಾ ರಾಶಿಗಳವರಿಗೆ ಉದ್ಯೋಗ ವ್ಯಾಪಾರ ವ್ಯವಹಾರಗಳ ಕುರಿತಾಗಿ ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳುವುದಕ್ಕೆ ಟ್ರೈ ಮಾಡ್ತಾ ಹೋಗೋಣ. ಹಾಗೆಯೇ ಈ ಒಂದು ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿಯಾಗಿರುವಂತಹ ಮೇಷ ರಾಶಿಯವರಿಗೆ ಈ ಒಂದು ಜುಲೈ ತಿಂಗಳ ಮಾಸ ಭವಿಷ್ಯ ಅನ್ನೋಂಥದ್ದು ಯಾವ ವಿಧವಾಗಿದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ, ಬನ್ನಿ. ಈ ಒಂದು ಮೇಷ ರಾಶಿಯವರ ಈ ಒಂದು ಜುಲೈ ತಿಂಗಳ ಮಾಸ ಭವಿಷ್ಯ ಅನ್ನೋಂಥದ್ದು ಯಾವ ವಿಧವಾಗಿದೆ ಈ ಒಂದು ಮೇಷರಾಶಿಯವ್ರಿಗೆ ಅಂತ ನೋಡಿದಾಗ, ಮೇಷರಾಶಿಯವರಿಗೆ ಜುಲೈ ತಿಂಗಳಿನಲ್ಲಿ ನಾನಾ ರೀತಿಯಾದಂತಹ ಲಾಭದಾಯಕಗಳಾಗ್ತಾ ಇದೆ. ಇನ್ನು ವೃತ್ತಿ ಜೀವನದಲ್ಲಿ ನೋಡಿದಾಗ ಸರಾಸರಿಯಾಗಿರುವಂತಹದ್ದು ಹತ್ತನೆಯ ಮನೆಯ ಅಧಿಪತಿಯಾದಂತಹ ಶನಿಯು ಹನ್ನೊಂದನೆಯ ಮನೆಯ ಒಂದು ಧನಿಷ್ಠ ನಕ್ಷತ್ರದಲ್ಲಿ ಉಳಿದಿರ್ತಾನೆ. ಹಾಗಾಗಿ ಕಠಿಣ ಕೆಲಸಗಳನ್ನು ಮಾಡಲು ನೀವು ನಿಮ್ಮನ್ನು ಪ್ರೇರೇಪಿಸಬೇಕಾಗುತ್ತದೆ. ಈ ಒಂದು ಜುಲೈ ತಿಂಗಳಿನಲ್ಲಿ ತಿಂಗಳ ಮೊದಲಾರ್ಧದಲ್ಲಿ ವ್ಯಾಪಾರಿಗಳು ಲಾಭವನ್ನು ಪಡಿತೀರಿ. ಉದ್ಯೋಗಗಳಿಗೆ ಹೊಸ ಮಾರ್ಗಗಳು ಗೋಚರಿಸುತ್ತವೆ. ಗುರು ಹನ್ನೆರಡನೆಯ ಮನೆಯಲ್ಲಿ ಇರೋದ್ರಿಂದಾಗಿ ವಿದೇಶದಲ್ಲಿ ಉದ್ಯೋಗ ಮಾಡುವಂತಹ ವ್ಯಾಪಾರಗಳನ್ನು ಮಾಡುವಂತಹವ್ರಿಗೆ ಪ್ರಗತಿ ಅನ್ನುವಂಥದ್ದು, ಅಭಿವೃದ್ಧಿ ಅನ್ನುವಂಥದ್ದು ಇರ್ತದೆ. ಈ ಒಂದು ರಾಶಿಯಲ್ಲಿರುವಂತಹವ್ರಿಗೆ ಈ ವಿಧವಾದಂತಹ ಒಂದು ಸಾಮಾನ್ಯವಾದಂತಹ ಬಹಳ ವಿಶೇಷವಾದಂತಹ ಯೋಗ ಫಲಗಳನ್ನೇ ಪಡ್ಕೊಳ್ತಾ ಇದ್ದಾರೆ ಈ ಒಂದು ವೃತ್ತಿ ವ್ಯಾಪಾರ ವ್ಯವಹಾರಗಳ ಕುರಿತಾದಂತಹ ದೃಷ್ಟಿಕೋನದಲ್ಲಿ ಮೇಷರಾಶಿಯಲ್ಲಿರುವಂತಹವರು. ಇನ್ನು ನೆಕ್ಸ್ಟ್ ನೋಡಿದಾಗ ವಿದ್ಯಾರ್ಥಿಗಳಿಗೆ ಹೇಗಿದೆ ಅಂತ, ವಿದ್ಯಾರ್ಥಿಗಳಿಗೆ ಈ ಒಂದು ಮೇಷರಾಶಿಯಲ್ಲಿ ಇರುವಂತಹವರಿಗೆ ಅಧ್ಯಯನದಲ್ಲಿ ಶ್ರಮವನ್ನ ಪಡಬೇಕಾಗುತ್ತದೆ ಮತ್ತು ಇದು ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ನಿಮಗೆ ಮುಂದಿನ ದಿನದಲ್ಲಿ ವಿದೇಶದಲ್ಲಿ ಅಥವಾ ವಿದೇಶಿಯ ಸಂಸ್ಥೆಗಳೊಂದಿಗೆ ಸಂಬಂಧ ಹೊಂದಿರುವಂತಹ ವಿದ್ಯಾರ್ಥಿಗಳು, ವಿದೇಶದಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳಾಗಿರಬಹುದು, ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತೀರಿ. ಕ್ರೀಡೆಯಲ್ಲಿ ಈ ತಿಂಗಳು ವಿದ್ಯಾರ್ಥಿಗಳಿಗೆ ಯಶಸ್ಸನ್ನು ಪಡ್ಕೊಳ್ಳುವಂಥದ್ದು ಕಂಡು ಬರ್ತಾ ಇದೆ. ಈ ಮೂಲಕವಾಗಿ ಬಹಳ ಉತ್ತಮವಾಗಿದೆ ವಿದ್ಯಾರ್ಥಿಗಳಿಗೂ ಕೂಡ ನೋಡಿದಾಗ ಮೇಷರಾಶಿಯಲ್ಲಿರುವಂಥವ್ರಿಗೆ. ಇನ್ನು ನೀವು ಮೇಷರಾಶಿಯಲ್ಲಿರುವಂಥವ್ರಿಗೆ ಕುಟುಂಬದಲ್ಲಿ ಹೇಗಿದೆ ಅಂತ ನೋಡಿದಾಗ, ಕುಟುಂಬದ ಪರವಾಗಿ ನೋಡಿದಾಗ ಕುಟುಂಬದ ವಾತಾವರಣವು ಸಕಾರಾತ್ಮಕವಾಗಿರುತ್ತದೆ. ಈ ಸಕಾರಾತ್ಮಕವಾಗಿರುವಂಥದ್ದು ಮನೆಯಲ್ಲಿ ಈ ಒಂದು ಸಕಾರಾತ್ಮಕವಾದಂತಹ ವಾತಾವರಣ ಇಟ್ಟುಕೊಳ್ಳುವಲ್ಲಿ ನೀವು ನಿಮ್ಮ ಕೊಡುಗೆಯನ್ನು ನೀವು ಗಮನಾರ್ಹವಾಗಿ ನೀವು ನೀಡಬೇಕಾಗುತ್ತೆ. ತಿಂಗಳ ಮೊದಲ ಭಾಗದಲ್ಲಿ ನೀವು ತಂದೆ ಮತ್ತು ಹೊಡಹುಟ್ಟಿದವರ ಜೊತೆ ಧನಾತ್ಮಕ ಸಂಬಂಧವನ್ನು ಬೆಳೆಯುವುದು. ಈ ರೀತಿಯಾಗಿ ಧನಾತ್ಮಕ ಸಂಬಂಧ ಬೆಳೆದ ನಂತರ ನಿಮ್ಮ ತಂದೆ ನಿಮ್ಮ ನಿರ್ಧಾರಗಳನ್ನು ಸಂಪೂರ್ಣವಾಗಿ ಬೆಂಬಲಿಸ್ತಾರೆ. ನೀವೇನು ನಿರ್ಧಾರಗಳನ್ನು ತೆಗೆದುಕೊಂಡು ಕೂಡ ನಿಮ್ಮ ತಂದೆ ನಿಮ್ಮ ಸಂಪೂರ್ಣವಾದಂಥ ಬೆಂಬಲವನ್ನು ಬೆಂಬಲಿಸ್ತಾರೆ ನಿಮಗೆ. ಹಾಗೆ ನಿಮ್ಮ ಮತ್ತು ನಿಮ್ಮ ಒಂದು ಈ ರೀತಿಯಂತಹ ಒಂದು ಬಾಂಡಿಂಗ್ ಅನ್ನುವಂಥದ್ದು ನಿಮ್ಮ ಒಡಹುಟ್ಟರ ಜೊತೆಗೆ ಚೆನ್ನಾಗಾಗ್ತಾ ಹೋಗ್ತದೆ. ಇನ್ನು ಮುಂದುವರೆದ ನಾವು ಮೇಷರಾಶಿಯಲ್ಲಿರುವಂತಹವ್ರಿಗೆ ಪ್ರೀತಿಯ ಜೀವನ ಅನ್ನುವಂಥದ್ದು ಹೇಗಿದೆ ಅಂತ, ನೀವು ನಿಮ್ಮ ಒಂದು ಜೀವನ ಸಂಗಾತಿ ನಡುವೆ ಬಿರುಕನ್ನು ಉಂಟು ಮಾಡಿಕೊಳ್ಬಹುದು. ಆದ್ದರಿಂದ ಜಾಗರೂಕರಾಗಿರಿ. ಪ್ರೀತಿಯ ಜೀವನದಲ್ಲಿ ಆಹ್ಲಾದಕರವಾಗಿರುತ್ತದೆ. ನಿಮ್ಮ ಹೇಳಿಕೆಗಳೊಂದಿಗೆ ನೀವು ಹೆಚ್ಚು ಜಾಗೃತರಾಗಿರಬೇಕು. ನಿಮ್ಮ ಜೀವನ ಸಂಗಾತಿಯು ಸ್ವಾಭಾವಿಕವಾಗಿ ನಿಮ್ಮೊಂದಿಗೆ ಪ್ರೀತಿಯಿಂದ ಸಂಪರ್ಕ ಹೊಂದುತ್ತಾರೆ. ನಿಮ್ಮ ಜೀವನ ಸಂಗಾತಿಯೊಂದಿಗೆ ಹೆಚ್ಚು ಸಮಯವನ್ನು ಕಳಿತೀರಿ. ತಿಂಗಳ ಮೊದಲಾರ್ಧದಲ್ಲಿ ಈ ವಿಧದಂಥದ್ದಾಗ್ತಿರ್ತದೆ. ಇನ್ನು ವಿವಾಹಿತರಿಗೆ ಒಂಥರ ಡಿಫ್ರೆಂಟ್ ಆಗಿರುವಂತಹ ಫಲಿತಾಂಶಗಳಿದ್ರೆ, ಇನ್ನು ಪ್ರೀತಿಯ ಜೀವನದಲ್ಲಿರುವಂಥವ್ರಿಗೆ ಮೇಷರಾಶಿಯವ್ರಿಗೆ ಡಿಫ್ರೆಂಟ್ ಆಗಿದೆ. ಈ ಒಂದು ವಿವಾಹಿತ ಆಗಿರುವಂತಹವ್ರಿಗೆ, ವಿವಾಹವಾಗಿರುವಂಥವ್ರಿಗೆ ಬಿರುಕು ಉಂಟಾಗುವಂತಹ ಸಂದರ್ಭಗಳಿದ್ರೆ, ಇನ್ನು ಪ್ರೀತಿಯ ಜೀವನದಲ್ಲಿರುವಂಥವ್ರಿಗೆ ಆಹ್ಲಾದಕರವಾದಂತಹ ಒಂದು ಒಡನಾಟ ಅನ್ನುವಂಥದ್ದು ಇರ್ತದೆ. ಇನ್ನು ಪ್ರೀತಿಯದಲ್ಲಿ ಒಂದು ನಂಬಿಕೆ ಅನ್ನುವಂಥದ್ದು ಸ್ವಾಭಾವಿಕವಾಗಿರ್ತದೆ. ನಿಮ್ಮ ಸಂಗಾತಿ ಸ್ವಾಭಾವಿಕವಾಗಿ ನಿಮ್ಮೊಂದಿಗೆ ಪ್ರೀತಿಯ ಸಂಪರ್ಕವನ್ನ ಹೆಚ್ಚಿನದಾಗಿ ಹೊಂದ್ತಾರೆ. ಇನ್ನು ನಿಮ್ಮ ಸಂಗಾತಿ ನಿಮ್ಮ ಜೊತೆ ಸಂಪರ್ಕ ಒಂದು ಸಮಯವನ್ನು ಕಳೆಯಲಿಕ್ಕೆ ಬಹಳಷ್ಟು ಹೆಚ್ಚು ಕಳಕಳಿಯನ್ನು ಹೊಂದಿರ್ತಾರೆ. ಹಾಗೆಯೇ ಇನ್ನು ಮುಂದುವರೆದು ಆರ್ಥಿಕ ಭಾಗವಾಗಿ ಹೇಗಿದೆ ನೋಡಿದಾಗ, ಆರ್ಥಿಕ ಭಾಗವಾಗಿಯೂ ಕೂಡ ಲಾಭದಾಯಕವಾಗಿ ಹೊಂದಿರ್ತೀರಿ. ನಿಮ್ಮ ಸಂಸ್ಥೆ ಅಥವಾ ವ್ಯಾಪಾರ ಅಭಿವೃದ್ಧಿಗೊಳ್ಳುವಂತಹ ದೃಷ್ಟಿಕೋನದಲ್ಲಿ ನೀವು ಗಮನ ಹರಿಸಬೇಕಾಗುತ್ತೆ. ನಿಮ್ಮ ಹಣಕಾಸಿನ ಪರಿಸ್ಥಿತಿಯು ಸುಧಾರಿಸುತ್ತದೆ. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿರುವಂತಹವರಿಗೆ ಲಾಭವನ್ನು ಪಡ್ಕೊಳ್ತೀರಿ. ಸಾಗರೋತ್ಪನ್ನ ವ್ಯವಹಾರಕ್ಕೆ ಅಂದರೆ ಈ ಒಂದು ಓಷನೇಟೆಡ್ ಆಗಿರುವಂತಹ ಒಂದು ಐಟಮ್ಸ್ಗಳನ್ನು ಅಥವಾ ಆರಿತಂತಹ ಏನಾದರೂ ಬಿಸ್ನೆಸ್ಗಳನ್ನು ಮಾಡ್ತಾ ಇರುವಂತಹ ಅವ್ರಿಗೆ
ಆ ಒಂದು ಅದ್ಭುತವಾದಂತಹ ಅವಧಿ ಇದು ವ್ಯಾಪಾರಕ್ಕೆ, ಇದು ಅದ್ಭುತವಾದಂತಹ ಸಮಯ ಅನ್ನುವಂಥದ್ದು ಗೋಚರವಾಗ್ತದೆ. ನೀವು ದೊಡ್ಡ ಮೊತ್ತದ ವಿದೇಶಿ ಕಂಪನಿಯೊಂದಿಗೆ ಅಥವಾ ವಿದೇಶಿ ಕರೆನ್ಸಿಯನ್ನು ಸ್ವೀಕರಿಸುತ್ತೀರಿ ಮತ್ತು ಈ ಸಮಯದಲ್ಲಿ ಹಣವನ್ನು ಸಂಗ್ರಹಿಸುವಲ್ಲಿ ಯಶಸ್ವಿ ಆಗ್ತೀರಿ. ಈ ವಿಧವಾಗಿ ನಿಮಗೆ ಹಣಕಾಸಿನ ಕುರಿತಾಗಿ ಆರ್ಥಿಕ ಭಾಗವಾಗಿ ಉತ್ತಮವಾಗಿದೆ, ಅಂತಹ ತೀರ ಕೆಳಮಟ್ಟದಲ್ಲಿ ಕಳಪೆಯಾಗಿರೋದಿಲ್ಲ. ಇನ್ನು ಆರೋಗ್ಯದ ಬಗ್ಗೆ ನೋಡಿದಾಗ ನಿಮ್ಮ ಆಹಾರದ ಕ್ರಮ ಗಮನವನ್ನು ಕೊಡಿ, ಯಾಕಂದರೆ ತೀವ್ರವಾದಂತಹ ವೇಳಾಪಟ್ಟಿ ತಿನ್ನುವಂತಹದ್ದು ತೀವ್ರವಾದಂತಹ ಅನಾರೋಗ್ಯ ಸಮಸ್ಯೆಗೆ ಒಳಗಾಗಬಹುದು. ಅನಾರೋಗ್ಯ ಸಮಸ್ಯೆಗಳನ್ನು ತರಬಹುದಾದಂಥ ಸಮಸ್ಯೆಗಳಿದೆ. ನಿಯಮಿತದಂತಹ ವ್ಯಾಯಾಮ ತಪಾಸಣೆಯನ್ನು ಮಾಡೋದ್ರಿಂದಾಗಿ ಒಳ್ಳೆಯ ಇರತದಂಥ ಆರೋಗ್ಯವನ್ನು ಪಡ್ಕೊಳ್ತೀರಿ. ಈ ವಿಧವಾಗಿ ಮೇಷರಾಶಿಯವರ ಒಂದು ಜುಲೈ ತಿಂಗಳ ಮಾಸ ಭವಿಷ್ಯ ಈ ವಿಧವಾಗಿತ್ತು. ಇನ್ನು ನೀವೇನು ಪರಿಹಾರಗಳನ್ನು ಮಾಡ್ಕೊಳ್ಬಹುದು ಅನ್ನೋದಾದರೆ, ಮೇಷರಾಶಿಯಲ್ಲಿರುವಂಥವ್ರು ಬೀದಿ ನಾಯಿಗಳಿಗೆ ಆಹಾರವನ್ನು ನೀಡಿ ಭಾನುವಾರ ದಿನದಂದು ಭೈರವನಿಗೆ ದೇವಾಲಯಕ್ಕೆ ನೀವು ಹಾಲನ್ನು ಸಮರ್ಪಣೆ ಮಾಡೋದ್ರಿಂದಾಗಿ ಬಹಳ ಉತ್ತಮವಾದಂತಹ ಅನುಕೂಲತೆಗಳನ್ನು ಪಡ್ಕೊಳ್ತಾ ಹೋಗ್ತೀರಿ. ಈ ವಿಧವಾಗಿ ಮೇಷರಾಶಿಯವರ ಜುಲೈ ತಿಂಗಳ ಮಾಸ ಭವಿಷ್ಯ ಈ ವಿಧವಾಗಿತ್ತು. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗ್ತಾ ಇರುವಂತಹ ಮಾಸ ಭವಿಷ್ಯನ ನಿಮ್ಮ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.